ಅಣ್ಣ ಅಣ್ಣ ನೋಡಿ ಬಾ ಇಲ್ಲಿ ಅಮ್ಮ ಯಾವತ್ತು ನೋಡದಿರೋ ವಸ್ತು ನಮ್ಮ ಮಗು ನೋಡಿ ಸಂಭ್ರಮ ಪಡತಲ್ಲ ಹಾಗಿದೆ ಅಪ್ಪ ನಿಮ್ಮ ಮನಸ್ಥಿತಿ ಹೌದು ಕಣೆ ಹೌದು ಅನ್ನವೇ ಉತ್ರೋ ಬೇಕಾ ನಿಮಗೂ ನಾ ತಿಂತೀನಿ ಸಂಗಮ ಸಂಗಮ ನಾಲ್ಕೈದು ಮನೆ ಐಟಮು ಬಲೆ ಸಂದಾಗಿರ್ತೈತಿ ತಿನ್ನಿ ತಿನ್ನಿ ಕೂಡ ಸಂಗಮ ದೇವನ ಒಲಿಯ ಪರಿ ಸಾಕ್ಷಾತ್ಕಾರ ನೀನು ಬ್ರಹ್ಮೇಂದ್ರ ಅಂತ ನನ್ನ ಹೆಸರು ನಾಲ್ಕೈದು ಮನೆ ಐಟಮು ನಾಲ್ಕಿಗೆ ಬಲೆ ಮಜಾ ಕೊಡ್ತೈತಿ ತಿನ್ನಿ ತಿನ್ನಿ ಭಿಕ್ಷುಕ ನಾನು ಭಿಕ್ಷಿದನ್ನ ಅಂತ ಗೊತ್ತಾಗ್ಲಿಲ್ಲ ಭಿಕ್ಷಾನ್ನ ಬೇಡ ಯಾವುದು ಸ್ವಾಮಿ ಭಿಕ್ಷದನ್ನ ತಾಯಿ ಪ್ರಸಾದ ಅಂತ ಕಣ್ಣಿಗೆ ಒತ್ಕೊಂಡು ತಿಂತೀವಿ ನಾವು ಈಗ ನಿಮ್ಮ ಹೊಟ್ಟೆ ತುಂಬಿಸಿದ್ದು ಅದೇ ಅಲ್ವಾ ಅನ್ನನ ಭಿಕ್ಷೆ ಎಂದಿದ್ಯಾ ಅನ್ನಪೂರ್ಣೇಶ್ವರಿ ನಿಂಗಂತ ಒಲೆ ಹಾಕಿಲ್ಲ ಪ್ರಕೃತಿಯೇ ನಮ್ಮವ್ವ ತಾಯೇ ನಮ್ಮವ್ವ ಈ ಪರದೇಶಿ ನನ್ನ ಮಗನ ನನ್ನ ಕಿತ್ಕೊಂಡನವ್ವ ನಂಗೇನಾರ ಕೊಡವ್ವ ಸಂಗಮ್ಮ ಅನ್ನ ಹಾಕಿ ಮನ್ಸು ನೋಯಿಸೋ ತಪ್ಪಲ್ವಾ ಎಷ್ಟು ಹಸ್ವಿತ್ತೋ ಪಾಪ ನಿಮ್ಮ ಭಾವನವ್ರಿಗೆ ಹಂಗ ಸ್ಪರ್ಧಾಗಿತ್ತು ನಾನು ಏನು ಮಾತಾಡಿದ್ರು ಹಾಗೆ ನಮ್ಮ ಭಾವ ಹಣ ಎಲ್ಲರೂ ಆಡಿಸ್ತಿದೆ ಇಲ್ಲಿ ಮರಿಬೇಡ ಅನುಗ್ರಹಗಳಿಲ್ಲದೆ ನೀನಿ ಮಟ್ಟಕ್ಕೆ ಬೆಳೀಲಿಲ್ಲ ಶಂಖ ಕೇಶವನಾಥರಿಗೆ ಒಪ್ಪಿಸಿದ್ರೆ ರಕ್ತಪಾತಗಳಾಗತ್ತೆ ಶಂಖ ನಿನ್ನ ಕೈಗೆ ಒಪ್ಪಿಸಿದ್ರೆ ನಿನ್ನ ಮಗನಿಗೆ ಹಿಂದಾಗಿದ್ದ ಅನ್ಯಾಯನ ಸೇಡಿನ ಮೂಲಕ ಪರಿಹರಿಸ್ಕೊಂಡಂಗಾಗತ್ತೆ ಇರೋದು ಸಾಲದು ಇಲ್ಲದೆ ಇರೋದು ಬೇಕು ದಂಡಿಯಾಗಿರೋ ಕೇಶವನಾಥನಿಗೆ ಕೊಡ್ತೀನಿ ಅಂತೀಯ ನನಗೆ ಶಂಖ ಕೊಡು ಅಂತ ಕೇಳಿದೆ ಈಗೇನು ಶಂಖ ಕೊಡ್ತೀಯೋ ಕೊಡಲ್ವೋ ಒಂದು ಬೇಕು ಅಂದರೆ ಮತ್ತೊಂದನ್ನ ಕಳ್ಕೋಬೇಕು ಹೋಗೋದ್ರೊಳಗೆ ಸುಮ್ಮನೆ ಶಂಖ ಕೊಟ್ಟು ಹೋಗು ಉಪದೇಶಕ್ಕೆ ವೇದಾಂತಕ್ಕೆ ಬೆಲೆ ವಾಸ್ತವವಾದ ಸತ್ಯಕ್ಕೆ ಬೆಲೆನೇ ಬೇಡವ ಭಿಕ್ಷಕ ಹಾಕಿದ ಅನ್ನ ತಿದ್ದುಬಿಟ್ಟೆ ಹೋಗ್ಲಿ ಬಿಡಿಯಪ್ಪ ಆ ವೇಳೆಯಲ್ಲಿ ನಿಮ್ಗೆ ಅನ್ನನೇ ಮುಖ್ಯ ಆಗಿತ್ತು ನೀವು ಹಾಲಕ್ಕೆ ಹೆಂಗ್ಸ್ಗೆ ಏನಾದ್ರೂ ಕೊಟ್ಟು ಕಳಿಸ್ಬೇಕು ಅಂತಿದ್ರಿ ನಾನು ಅವ್ರ ಬರಿಗೈಲಿ ಹೋಗೋ ತರ ಮಾಡಿದೆ ಅದಕ್ಕೆ ನಮಗೆ ಮನೆಯಲ್ಲಿ ಹೊರಗೆ ಅನ್ನದ ಬರ ಬಂದಿರೋದು ನಾನು ಹಾಗೆ ಮಾಡಬಾರ್ದಿತ್ತು ಅಪ್ಪ ತಪ್ಪು ಮಾಡಿಬಿಟ್ಟೆ ಅನ್ನುವೇ ದೇವರು ಅನ್ನುವೇ ಅನ್ನಪೂರ್ಣೇಶ್ವರಿ ನಡೀರಿ ಹೊರನಾಡು ಹೋಗೋಣ ಅಂತ ಯಾರಾದ್ರೂ ಅಂದ್ರೆ ಮನೆಯಲ್ಲಿರೋ ಒಬ್ಬೊಬ್ಬರಿಗೂ ಬೀಸ್ತೀನಿ ಹೇಳಿದ್ದೀನಿ ನಾಳೆ ಮಂಗಳಾರತಿ ಒಳಗೆ ಶಂಖ ನನಗೂ ತಲುಪಿಸ್ತೀನಿ ಅಂತ ಹೇಳಿ ಶರ್ಮಿಳಾಗೂ ಶಂಖ ತಲುಪಿಸ್ತೀನಿ ಅಂತ ಹಾಲಕ್ಕಿ ಹೇಳಿರೋದ್ರ ಹಿಂದಿನ ಉದ್ದೇಶ ನನಗೆ ಗೊತ್ತಾಗ್ಬೇಕು ದಣಿ ಶರ್ಮಿಳಾ ದೇವಿ ಮನೆಗೆ ಹೋಗಿದ್ಲಂತೆ ಶರ್ಮಿಳಾ ಹಾಲಕ್ಕಿ ದೇವಿ ಇವ್ರ ಮೂವರು ಒಂದಾಗಿರ್ಬೋದು ಇವ್ರ ಮೂವರು ಸೇರ್ಕೊಂಡು ನಿಮಗೆ ಶಂಖ ಸಿಗಬಾರ್ದು ಅಂತ ಏನಾದ್ರೂ ಮಾಡ್ತಾರೇನೋ ಅಂತ ನನಗೆ ಅನಿಸ್ತಾ ಇದೆ ಈ ಮೂರು ಜನಗಳನ್ನ ಮುಗಿಸ್ಬಿಡ್ಬೇಕು ದಣಿ ಯಾರ್ಯಾರು ಒಂದಾಗ್ತಾರೋ ಆಗ್ಲಿ ನಾನು ನೋಡ್ತೀನಿ ತಂತ್ರಿಗೆ ಹೇಳು ನಾಳೆ ದೇವಸ್ಥಾನದಲ್ಲಿ ಮಂಗಳಾರತಿ ನಾನು ಹೇಳಿದಾಗ ನಡೀಬೇಕು ದೇವಸ್ಥಾನದ ಸುತ್ತ ಇರೋ ಬಂಡೆಗಳಿರೋ ಜಾಗದಲ್ಲಿ ನಮ್ಮವರಿರಲಿ ರಕ್ತಪಾತ ಆಗದೆ ಈ ಸಾರ್ತಿ ಶಂಖ ನನ್ನ ಕೈಗೆ ಸಿಗಲ್ಲ ಅನ್ಸುತ್ತೆ ಅವರು ಮೂರು ಜನ ಒಂದಾಗಿದ್ರೆ ಶರ್ಮಿಳಾ ಹಾಲಕ್ಕಿ ದೇವಿ ಮೂರು ಜನ ದೇವಸ್ಥಾನಕ್ಕೆ ಬರ್ತಾರೆ ನನಗೆ ಶಂಖ ಸಿಗೋದನ್ನ ತಪ್ಪಿಸೋಕೆ ಪ್ರಯತ್ನ ನಡೆಸ್ತಾರೆ ನಾವು ಬುದ್ಧಿವಂತರಾಗೋಣ ಅವರು ಮೂರು ಜನ ಅಮ್ಮನವರ ಭಕ್ತರು ಅಮ್ಮನವರನ್ನ ಮಧ್ಯೆ ತಂದು ನಿಲ್ಲಿಸೋಣ ನಾಳೆ ಯಾರಿಗೂ ಗೊತ್ತಾಗಬಾರದು ಗರ್ಭಗುಡಿಯಲ್ಲಿ ಸಂಚು ನಡಿಬೇಕು ಗರ್ಭಗುಡಿ ಬಾಗಿಲು ಹಾಕಬೇಕು ಆದರೆ ಅದಕ್ಕೆ ಕಾರಣ ದೇವಿ ಮತ್ತೆ ಶರ್ಮಿಳಾ ಅಂತಾಗಬೇಕು ಹಾಗಾದರೆ ಶಂಖ ನನ್ನ ಕೈ ಸೇರುತ್ತೆ ದೇವಿ